ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಂಸಿಹಳ್ಳಿ ಗ್ರಾಮದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಜಲ್ದಿ ಪೂಜೆಯ ಅಂಗವಾಗಿ ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ರಸಮಂಜರಿ ಕಾರ್ಯಕ್ರಮಕ್ಕೆ ಬಿಜೆಪಿ ಹಿರಿಯ ಮುಖಂಡರಾದ ಸರ್ಜಾಪುರ ಜಿ ನಾಗರಾಜು, ಶಾಸಕ ಬಿ ಶಿವಣ್ಣರವರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಸಿಆರ್ ಮನೋಹರ್ ಅವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಮಗಳೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ನಾಗರಾಜು, ಸಮಾಜ ಸೇವಕರಾದ ಟಿವಿ ಮಂಜು, ವೇಣೂರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ತಿಂಡ್ಲು ಸ್ವತ್ತೇಗೌಡ, ಮುಖಂಡರಾದ ಕುಮಾರ್, ನಾಗರಾಜು, ರಾಮಕೃಷ್ಣ, ವೆಂಕಟೇಶ್ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ಚೋಳನಹಳ್ಳಿ ಗ್ರಾಮದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಜಲ್ದಿ ಮಹೋತ್ಸವವನ್ನು ಎಲ್ಲ ಗ್ರಾಮಸ್ಥರು ಕೂಡ ಸೇರಿ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿಯವರು ಕೂಡ ರೇಣುಕಾ ಯಲ್ಲಮ್ಮನೇ, ನಾವು ಕೂಡ ದಿನನಿತ್ಯ ರೇಣುಕಾ ಯಲ್ಲಮ್ಮನ ಪೂಜೆ ಮಾಡ್ತೀವಿ, ನಾವು ಕೂಡ ಜಲ್ದಿ ಮಹೋತ್ಸವವನ್ನು ಕೂಡ ಮಾಡ್ತೀವಿ. ಅಂದರೆ ತುಂಬ ಪ್ರಿಯವಾದಂಥ ಒಂದು ಪೂಜೆ ಅಂದರೆ ಆ ರೇಣುಕಾ ದೇವಿಗೆ ಜಲ್ದಿ ಮಹೋತ್ಸವ. ಅದನ್ನು ಎಲ್ಲ ನಮ್ಮ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರೂ ಕೂಡ ಆ ದೇವಿ ಒಳ್ಳೇದನ್ನು ಮಾಡಲಿ ಅಂತೇಳಿ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ, ನಿಮಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ, ನಿಮ್ಮ ಆಶೀರ್ವಾದ ನಮ್ಮೇಲೆ ಇರಲಿ ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಇನ್ನೇನು ಒಂದುವರೆ ತಿಂಗಳು ಚುನಾವಣೆ ಇದೆ, ಆ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ನಮಗೆ ಸಹಾಯ ಮಾಡಬೇಕು, ಸಹಕಾರ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲರೂ ಕೂಡ ನಿಮಗೆಲ್ಲ ದೇವರು ಒಳ್ಳೇದು ಮಾಡಿದ್ರೆ ಮತ್ತೊಮ್ಮೆ ಹೇಳ್ತಾ ನಮ್ಮ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್. ರೇಣುಕಾ ಯಲ್ಲಮ್ಮ ದೇವಿಯ ಒಂದು ಜಲ್ದಿ ಮಹೋತ್ಸವ ನಮ್ಮ ಗ್ರಾಮದಲ್ಲಿ ನನ್ನ ಹುಟ್ಟೂರಿನಲ್ಲಿ ಇವತ್ತು ಭಾಗವಹಿಸಿದ್ದಕ್ಕೆ ನನಗೆ ತುಂಬ ಒಂದು ಸಂತೋಷ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದರ ಸಮಾನರಾದಂಥ ಆನೇಕಲ್ನ ಜನಪ್ರಿಯ ಶಾಸಕರು ಆದಂಥ ನಮ್ಮ ಬಿ ಶಿವಣ್ಣವರು ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ಅದೇ ರೀತಿ ನಮ್ಮ ನಾಗರಾಜಣ್ಣವರು, ಸ್ವಾತೇಗೌಡರು, ನಾಗರಾಜಣ್ಣವರು ಮತ್ತು ಎಲ್ಲ ಸುಜಾತಕ್ಕವರು ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಒಂದು ಯಲ್ಲಮ್ಮ ಜಲ್ದಿ ಮಹೋತ್ಸವನ ಅದು ವಿಜೃಂಭಣೆಯಿಂದ ನಮ್ಮ ಗ್ರಾಮದಲ್ಲಿ ಆಚರಿಸಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಮಾನರಾದಂಥ ಕುಮಾರು, ನಾಗರಾಜು, ವೇಣು, ಇನ್ನೂ ಅನೇಕ ಯುವ ಮಿತ್ರರು, ರಾಮಕೃಷ್ಣ ಅವರು, ನಮ್ಮ ವೆಂಕಟೇಶ್ ಅವರು, ಎಲ್ಲ ನಮ್ಮ ಗ್ರಾಮಸ್ಥರು, ನಮ್ಮ ಅಂಟಮ್ಮಂದ್ರೆ ಸರ್, ನಾವೇನು ಹೆಸರು ಹೇಳಬೇಕಾಗಿಲ್ಲ, ಎಲ್ಲ ನಮ್ಮ ಅಂಟಮ್ಮಂದ್ರೆ ಎಲ್ಲ ನಾವು ಎಲ್ಲ ಒಟ್ಟಿಗೆ ಬೆಳೆದಂಥವರು. ಆ ಒಂದು ಮಾರಿಯಮ್ಮನ ಮತ್ತು ವೇಣುಗೋಪಾಲ ಸ್ವಾಮಿಯ ಒಂದು ಆಶೀರ್ವಾದ ನಮ್ಮ ಗ್ರಾಮದಲ್ಲಿ ತುಂಬ ಇವತ್ತು ಎಲ್ಲ ಅಂಟಮ್ಮಂದ್ರ ಥರ, ನಾನು ಚಿಕ್ಕ ವಯಸ್ಸಿಂದ ಇವತ್ತಿನವರೆಗೂ ನಾವೆಲ್ಲ ಅಂಟಮ್ಮಂದ್ರ ಥರ ಬೆಳೆದಿದ್ದೇವೆ. ಅದೇ ರೀತಿ ಆ ರೇಣುಕಾ ಯಲ್ಲಮ್ಮ ದೇವಿ ನಮ್ಮ ಶಿವಣ್ಣ ಅವರು ಶಾಸಕರಾದ್ಮೇಲೆ ನಮ್ಮ ಆನೇಕಲ್ ಒಂದು ಚಿತ್ರಣ ಯಾವ ರೀತಿ ಒಂದು ಕಾಮಗಾರಿಗಳನ್ನ ಆಗಿದೆ ಅಂತ ತಾವೆಲ್ಲ ನೋಡ್ತಾ ಇದ್ದೀರಿ. ಅವ್ರಿಗೆ ಈ ಒಂದು ನಮ್ಮ ಊರಿನ ಮಗ ಶಿವಣ್ಣ ಅವರು ಅವ್ರಿಗೆ ಆ ಭಗವಂತ ವೇಣುಗೋಪಾಲ ಸ್ವಾಮಿ ಆಶೀರ್ವಾದ ಮಾಡಲಿ. ಮತ್ತು ನಮ್ಮ ಮಾರಿಯಮ್ಮ ಕೂಡ ಮಾರಿಯಮ್ಮನ ಆಶೀರ್ವಾದ ಕೂಡ ಅವ್ರ ಮೇಲೆ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಎರಡು ಮಾತು ಹೋಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಿಮ್ಮ ಮನೆ ಮಗ ಶಿವಣ್ಣನ ಮೇಲೆ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ. ತಾವೆಲ್ಲ ಆಶೀರ್ವಾದ ಮಾಡಿ ದಯವಿಟ್ಟು. ಥ್ಯಾಂಕ್ ಯು. ವಿಶೇಷವಾಗಿ ಮಹಲ್ ಚೌಡನಹಳ್ಳಿಯಲ್ಲಿ ಈ ಒಂದು ದೇವಿಯ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೀವು ಮಾಡಿರ್ತೀರಾ.
ಈ ಯಶಸ್ವಿ ನಾನು ನೇರವಾಗಿ ಹೇಳ್ತೀನಿ ಎಲ್ಲ ವಿಚಾರ ನಮ್ಮ ವಿಧಾನ ಪರಿಷತ್ ಸದಸ್ಯರು ಹೇಳಿದ್ದಾರೆ ಮತ್ತು ನಮ್ಮ ಶಾಸಕರು ಮಾತಾಡಿದ್ದಾರೆ. ಇವತ್ತು ನಾವೆಲ್ಲರೂ ಒಟ್ಟಿಗೆ ಸೇರಿ ತಾಲೂಕಿನ ಎಲ್ಲ ಮತದಾರ ಬಂಧುಗಳು ಏನು ಮೊನ್ನೆ ಶಾಸಕರನ್ನ ಎರಡನೇ ಬಾರಿಗೆ ಆಯ್ಕೆ ಮಾಡಿದ್ವಿ, ಅವರ ಶಕ್ತಿ ಮೀರಿ ಈ ತಾಲೂಕಿನ ಅಭಿವೃದ್ಧಿ ಮಾಡಿದ್ದಾರೆ. ಮೂರನೇ ಅವಧಿಗೆ ಈ ಗ್ರಾಮದ ವೇಣುಗೋಪಾಲ ಸ್ವಾಮಿ, ರೇಣುಕಾ ಯಲ್ಲಮ್ಮ ದೇವತೆ ಎಲ್ಲರ ಕೃಪೆಯಿಂದ ಮೊಟ್ಟ ಮೊದಲನೇದಾಗಿ ನಾನು ಮುಗಳೂರು ಗ್ರಾಮ ಪಂಚಾಯತಿನಲ್ಲಿ ನಾನು ಮೊನ್ನೆ ಶಾಸಕರ ಪರವಾಗಿ ಹೇಳ್ತಾ ಇದ್ದೀನಿ. ಅವಾಗಲೆಲ್ಲರೂ ಕೂಡ ಒಳ್ಳೆ ಮನಸ್ಸಿಂದ ಅವ್ರಿಗೆ ಒಂದು ಮತದಾನ ಮಾಡಿ ಮೂರನೇ ಅವಧಿಗೆ ಅವರನ್ನ ನಾವು ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು. ಅವರನ್ನ ಮುಂದಿನ ದಿನದಲ್ಲಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದು ಖಚಿತ, ಅವರು ಮಂತ್ರಿ ಆಗೋದು ಕೂಡ ಖಚಿತ. ಹಾಗಾಗಿ ನಾನು ಮತ್ತೊಮ್ಮೆ ತಮ್ಮಲ್ಲೆಲ್ಲರನ್ನೂ ನಾನು ಮನವಿ ಮಾಡ್ಕೊಳ್ತೀನಿ. ಈ ವಿಚಾರಣ ಪ್ರಾರಂಭವಾಗಿ ಮುಗಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮಹಲ್ ಚೌಡಿಯನಳ್ಳಿನಲ್ಲಿ ಈ ವೇಣುಗೋಪಾಲ ಸ್ವಾಮಿ ಸನ್ನಿಧಿಯಲ್ಲಿ ನಾನು ತಮ್ಮೆಲ್ಲರೂ ಕೂಡ ಅವ್ರ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರೂ ಕೃಪೆ ಇರಬೇಕಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ಕೊಂಡು ನಿಮ್ಮಲ್ಲೂ ಕೂಡ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
We'll be right back.
ನೂರಾರು ಜನ್ಮಕ್ಕೂ ನಿನ್ನನ್ನೇ ಪ್ರೀತಿಸುವೆ ನೂರಾರು ಜನ್ಮಕ್ಕೂ ನಿನಗಾಗಿಯೇ ಹುಟ್ಟುವೆನು ಪ್ರತಿಯೊಂದು ಜನ್ಮಕ್ಕೂ ಸುಂದರ ಮನಸ್ಸಲ್ಲಿ ನಿನ್ನದೆ ಕನಸಿದೆ ದಿನವೂ ನನ್ನಲ್ಲಿ ಅಂದದ ಬದುಕನ್ನು ಕಾಣುವ ಆಸೆಯು ನಿನ್ನದೇ ಜೊತೆಯಲ್ಲಿ ನಿನ್ನಲ್ಲೇ ನಿನ್ನಲ್ಲೇ ನಾನೆಂದು ಇರುವೆನು ನನ್ನಲ್ಲೇ ನನ್ನಲ್ಲೇ ನೀನೆಂದು ಇರುವೆಯ
I'm gonna